ಈ ವಿಡಿಯೋದಲ್ಲಿ ರೋಮನ್ ಸಂಖ್ಯೆಗಳನ್ನ ಅಭ್ಯಾಸ ಮಾಡ್ತಾ ಹೋಗೋಣ. ರೋಮನ್ ಸಂಖ್ಯೆಗಳಲ್ಲಿ ಐ ಅಂತ ಹೇಳಿದ್ರೆ ಒಂದು ಅಂತ ಹೇಳಿ, ವಿ ಅಂತ ಹೇಳಿದ್ರೆ ಐದು ಅಂತ ಹೇಳಿ, ಅದೇ ರೀತಿ ಎಕ್ಸ್ ಅಂತ ಹೇಳಿದ್ರೆ ಹತ್ತು ಅಂತ ಹೇಳಿ. ಹಾಗಾದರೆ ಉಳಿದಂಥ ಸಂಖ್ಯೆಗಳನ್ನ ನೋಡ್ತಾ ಹೋಗೋಣ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ ಮೂರು, ಇಪ್ಪತ್ತ ನಾಲ್ಕು, ಇಪ್ಪತ್ತೈದು, ಇಪ್ಪತ್ತಾರು, ಇಪ್ಪತ್ತೇಳು, ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು, ಮೂವತ್ತು. ಮುಂದುವರೆದಂತೆ ರೋಮನ್ ಸಂಖ್ಯೆಗಳಲ್ಲಿ ಎಲ್ ಅಂತ ಹೇಳಿದ್ರೆ ಐವತ್ತು ಅಂತ ಹೇಳಿ, ಸಿ ಅಂತ ಹೇಳಿದ್ರೆ ನೂರು ಅಂತ ಹೇಳಿ. ಹಾಗಾದರೆ ಮುಂದಿನ ಸಂಖ್ಯೆಗಳನ್ನ ನೋಡ್ತಾ ಹೋಗೋಣ. ನಲವತ್ತು, ಐವತ್ತು, ಅರವತ್ತು, ಎಪ್ಪತ್ತು, ಎಂಬತ್ತು, ತೊಂಬತ್ತು, ನೂರು. ಮುಂದುವರೆದಂತೆ ಡಿ ಅಂತ ಹೇಳಿದ್ರೆ ಐನೂರು, ಎಂ ಅಂತ ಹೇಳಿದ್ರೆ ಸಾವಿರ. ಹಾಗಾದರೆ ಮುಂದಿನ ಸಂಖ್ಯೆಗಳನ್ನ ನೋಡ್ತಾ ಹೋಗೋಣ. ಇನ್ನೂರು, ಮುನ್ನೂರು, ನಾನ್ನೂರು, ಐನೂರು, ಆರುನೂರು, ಏಳ್ನೂರು, ಎಂಟುನೂರು, ಒಂಬೈನೂರು, ಸಾವಿರ, ಸಾವಿರದ ಒಂದು. ಥ್ಯಾಂಕ್ ಯು. ಥ್ಯಾಂಕ್ಸ್ ಫಾರ್ ವಾಚಿಂಗ್. ಪ್ಲೀಸ್ ಸಬ್ಸ್ಕ್ರೈಬ್ ಟು ಅವರ್ ಚಾನಲ್. ಥ್ಯಾಂಕ್ ಯು ಒನ್ಸ್ ಅಗೇನ್.